ಈ ಗುಹೆಯಲ್ಲಿ ಶಿವಲಿಂಗದ ಮೇಲೆ ನಿಗೂಢವಾಗಿ ನೀರು ಹನಿ ಹನಿಯಾಗಿ ಬೀಳುತ್ತದೆ. ನಂತರ ಇವತ್ತು ನಾವು ವಿಭೂತಿ ಜಲಪಾತಕ್ಕೆ ಹೋಗ್ತಾ ಇದ್ದೀವಿ. ದಟ್ಟವಾದ ಮರಗಳ ಕೆಳಗೆ ಸೂರ್ಯನ ಬೆಳಕು ಕಣ್ಣಿಮುಚ್ಚಾಲೆ ಆಡುತ್ತಿದ್ದಂತೆ ಕಾಣುತ್ತದೆ. ನಾವು ನಮ್ಮ ನಡಿಗೆಯನ್ನು ಶುರು ಮಾಡೋಣ. ಆ ನಡಿಗೆಯೇ ಒಂದು ರೀತಿ ಮೊದಲ ಬಹುಮಾನವಿದ್ದಂತೆ. ಹಾಗೆ ಪಕ್ಷಿಗಳ ಚಿಲಿಪಿಲಿ, ಪಾಚಿ ಹಿಡಿದ ಕಲ್ಲುಗಳು, ತಂಪಾದ ಕಾಡಿನ ವಾಸನೆ. ಆಮೇಲೆ ಇದ್ದಕ್ಕಿದ್ದಂತೆ ನಿಮಗೊಂದು ಶಬ್ದ ಕೇಳಿಸುತ್ತೆ. ಅದು ಗುಡುಗಿನ ಹಾಗೆ, ಆದರೆ ಮೃದುವಾಗಿ, ಆಕಾಶದಿಂದ ಹಾಲು ಸುರಿಯುತ್ತಿರುವ ಹಾಗೆ. ಅದುವೇ ವಿಭೂತಿ ಜಲಪಾತ. ಬೆಳ್ಳಿಯ ಪರದೆಯಂತೆ ಶುದ್ಧವಾದ ಕೊಳಕ್ಕೆ ಧುಮ್ಮಿಕ್ಕುತ್ತಿದೆ. ಹತ್ತಿರ ಹೋಗಿ ನಿಮ್ಮ ಮುಖದ ಮೇಲೆ ನೀರಿನ ಹನಿಗಳನ್ನು ಅನುಭವಿಸಿ, ಕಲ್ಲುಗಳ ಮೇಲೆ ನೀರು ಬೀಳುವ ಶಬ್ದ ಕೇಳಿ. ಇದು ಶುದ್ಧ, ನೊರೆ ನೊರೆಯ ಸಂತೋಷ. ಆಸೆ ಇದ್ದರೆ ನಕ್ಷತ್ರ ಚಿಹ್ನೆ ತಣ್ಣನೆಯ ಕೊಳದಲ್ಲಿ ಇಳಿದು ನೀರನ್ನು ಚಿಮ್ಮಿಸಿ ನಕ್ಕು ಆನಂದಿಸಿ. ಇಂಥ ಸರಳ ಸಂತೋಷಗಳಿಂದಲೇ ನೆನಪುಗಳು ಸೃಷ್ಟಿಯಾಗುತ್ತವೆ. ಅಲ್ಲೇ ಸ್ವಲ್ಪ ಹೊತ್ತು ಇದ್ದು ಆ ಶಾಂತಿಯನ್ನು ಅನುಭವಿಸಿ. ಆಮೇಲೆ ನಿಮ್ಮ ಮನಸ್ಸು ತುಂಬಿದ ಮೇಲೆ ನೆಮ್ಮದಿಯೊಂದಿಗೆ ಹಿಂತಿರುಗಿ. ವಿಭೂತಿ ಕೇವಲ ಒಂದು ಸ್ಥಳವಲ್ಲ, ಅದು ಒಂದು ಮಿನಿ ರಹಸ್ಯ.